ತಗೊಂಡೋಗಿ ಆಯ್ತಾ, ನಿಮ್ಗೆ 10 ರೂಪಾಯಿ ತೊಗೊಂಡಿದ್ದೀವಿ, ಟೈಮ್ ತಗೊಳ್ಳಿ, ಏನು ತೊಂದರೆ ಇಲ್ಲ. ನಾವು ಜೊತೆಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದೆಲ್ಲ ಮೂವಿ ಮತ್ತು ಅದು ಸ್ಟಾಫು ಒಬ್ಬರೇ ನಾವು ಹಾಗಾಗಿ ಹೋಗಿ ಏನು ತೊಂದರೆ ಇಲ್ಲ. ಬನ್ನಿ ಸರ್. ಯುದ್ಧ ಇಂಡಿಯಾ ಪಾಕ್ ನಡುವೆ ಮತ್ತೆ ಯುದ್ಧ ಪ್ರಾರಂಭ ಆಗಿದೆ. ಹಂಗಾಗಿ ನಾವು ಕುತ್ಕೊಂಡು ಇಲ್ಲಿ ಏನು ಮಾಡ್ತೀವಿ, ಚರ್ಚೆ ಮಾಡ್ತಾ ಇದ್ದೀವಿ. ಗೊತ್ತಾಯ್ತಾ? ಇದೇ ನೌಕೆನ ತಗೊಂಡು ಹೋಗ್ಬೇಕು ಅಂತ. ಯಾಕೆಂದ್ರೆ ಇದು ತಗೊಂಡೋಗಿ ಯುದ್ಧದಲ್ಲಿ ಗೆದ್ದಿದ್ದೀವಿ. ಅರ್ಥಾಯ್ತಾ? ಮತ್ತೊಮ್ಮೆ ವಿಜಯ. ಆಚರಣೆ ಮಾಡಿದ್ದಾರೆ ಸಾಕು. ಹಾಂ, ಏನು 370 ಟನ್ ಇದೆ ಅಂತ ಹೇಳಿ ಸರ್. ಇಲ್ಲ ಇಲ್ಲಿ ಮೇಲೆ ಹೋಗ್ಬೇಕು. ಮೇಲಾ? ಗನ್ ಡೈರೆಕ್ಷನ್ ನೋಡಿ, ಗನ್ ಡೈರೆಕ್ಷನ್, ಗನ್ನ ಯಾವ ಥರ ಯಾಕಡೆ ಡೈರೆಕ್ಷನ್ ಮಾಡ್ಬೇಕು ಅಂತಿದೆ ನೋಡಿ ಇಲ್ಲಿ ರೂಮಲ್ಲಿ. ಅಲ್ಲಿದೆ ಸರ್ ಗನ್ ಯಾವ ಕಡೆ ಪಾಯಿಂಟ್ ಮಾಡೋದಿಲ್ಲ, ಗನ್ ಡೈರೆಕ್ಷನ್ ಇಲ್ಲಿ ಒಳಗಡೆ ರೂಮಿಂದ ನೋಟ್ ಮಾಡ್ತಿದ್ದಾರೆ. ನಾನು ಎಲ್ಲ ಜಾಗ ಬಿಡಿ, ನಡಿ ನಡಿ ನಡಿ, ಹತ್ತಿ ನಿಧಾನ ಹತ್ತಿ, ನೋ ಪ್ರಾಬ್ಲಮ್. ಶಿಪ್ ಒಳಗಡೆ ಯಾವಾಗಲಾದರೂ ಹೋಗಿದ್ರಾ ನೀವು? ಹಾಂ ನೋಡಿ, ವಾರ್ಶಿಪ್ ಒಳಗಡೆನೇ ಇದ್ದೀರಾ. ಹಾಂ, ಇದು ಫಸ್ಟ್ ಫ್ಲೋರ್, ಶಿಪ್ಪಲ್ಲಿ ಫಸ್ಟ್ ಫ್ಲೋರ್ ನೋಡಿ. ಅವ್ರು ಕರಿತಾ ಇದ್ದಾರೆ. ಚೆಕ್ ಇದೆ ನೋಡಿ, ಶಿಪ್ ಗ್ಯಾಲರಿ. ಎಷ್ಟೋ ಲಕ್ಷ ಎಷ್ಟು ಚೆಕ್ ಕೊಟ್ಟಿದ್ದಾರೆ. ಏನು ಚೆಕ್ ಮಾಡೋದು? ಹಾಂ ನೋಡಿ, ಇವರೇ ಸರ್. ಹೌದು, ನಾನು ನಿಜವಾಗ್ಲೂ ಅಂದ್ಬಿಟ್ಟೆ. ಹೌದು, ಆಫೀಸರ್ ಮಾತಾಡಿಸಿ ಒಳಗಡೆ ಕಾಯ್ತಾ ಇದ್ದಾರೆ. ಓಕೆ, ಲೆಟ್ಸ್ ಮೂವ್. ಇಷ್ಟೊಂದು ಕಂಟ್ರೋಲ್ ಇದೆ ಅಂದರೆ ಆಪರೇಟರ್. ಮೂವ್ ಇಟ್ಕೊಳ್ಳಿ ಇದನ್ನ, ಆಯ್ತಾ? ಟಾಪ್. ಕೇರ್ಫುಲ್ ಕೇರ್ಫುಲ್. Warship.
Okay. Move forward. 9th standard. Top of the ship. ಸರ್ ಇವರು ಶಿಪ್ ಒಳಗಡೆನೆ ಹೋಗಿರ್ಲಿಲ್ಲ ಅಲ್ಲ? ಓಕೆ ಕಮ್. ಸೌಮ್ಯ MS ಮೇಡಮ್ ಶಿಪ್ ಒಳಗಡೆ ಹೋಗಿದ್ರೆ ಯಾವಾಗಲಾದರೂ? ಓಕೆ. ಈಗ 1971 ಯುದ್ಧಕ್ಕೆ ಹೋದಂಗೆ ಆಯ್ತು. ಸೊ ಒಳಗಡೆ ಎಲ್ಲ ನೋಡಿದಾಗಿದೆ. ಸೊ ನಾವು ವಿ ಹ್ಯಾವ್ ಟು ಎಕ್ಸಿಟ್. ಬನ್ನಿ ರೂಪ ಮೇಡಮ್ ಬನ್ನಿ. ಹಿಂಗೆ ಶಿಪ್ 1947 ಟೈಮಲ್ಲಿ ಇದು ಯೂಸ್ ಮಾಡ್ತಿದ್ದೆ ಶಿಪ್ ಇದು. ಹಾಂ ಶಿಪ್. ಗೌತಮಿ ಏನು ರೆಸ್ಪಾನ್ಸ್ ಮಾಡೋದು ಹಂಗೆ ಹೋಗ್ತಿದೆಯಲ್ಲ. ಹಾಯ್ ವಾರ್ಶಿಪ್ ಮ್ಯಾನ್. ಯುದ್ಧ ಹಡಗನ್ನ ನೋಡಿಲ್ಲ ನೀವು, ಬಟ್ ಯುದ್ಧ ಮಾಡುತ್ತಿದ್ದಂತ ಬಳಸಿದ ಹಡಗನ್ನ ನೋಡಿದಿರಲ್ಲ. ಓಕೆ ಬನ್ನಿ. ವಾರ್ಶಿಪ್ ಹೇಗಿತ್ತು ಒಳಗಡೆ ಎಲ್ಲ? ಕಮ್ ಕಮ್ ದಿಸ್ ಸೈಡ್. ಇದರಲ್ಲೇ ಏನೋ ಇದೆಲ್ಲ ವಿಜುವಲ್ಸ್ ಎಲ್ಲ ಇದು ಮಾಡ್ತಿದ್ದು ಫಿಲ್ ಮಾಡಿ ಬ್ಲಾಸ್ಟಿಂಗ್ ಅನ್ಸುತ್ತೆ ಸರ್. ಹೌದು. ನಾಲ್ಕು ಕ್ಯಾರಿ ಮಾಡ್ತದೆ. ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ 2 ಗನ್ ಇದೆ. ಅದು ಆಂಟಿ ಏರ್ AK 2 ವೇಟ್ ಬರ್ತದೆ. ಇಲ್ಲಿ ಬಿಟ್ಟರೆ ಬ್ಯಾಂಗ್ಳೂರ್ ಸ್ಯಾಮ್ ಅದು ಸರ್ಫೇಸ್ ಕ್ಲಿಯರ್ ಮೇಲೆ 350 ನ್ಯೂ 1.5 ಟನ್. ಕಮ್ ಚಿಲ್ಡ್ರನ್. ಈಗ 7,500 ಕಿಲೋಮೀಟರ್ ಕಾರವಾರಿಂದ ಬ್ರಹ್ಮೋಸ್ ಹೋಗ್ತಾರ. ಅದು 7,500 ಕಿಲೋಮೀಟರ್ ಹೋಗ್ತದೆ. ವೈಜಾಗ್ನಿಂದ ಇಲ್ಲಿವರೆಗೆ ರನ್ನಿಂಗ್ನಲ್ಲೇ ಬಂತು ಶಿಪ್. ನಂತರ ಸಮುದ್ರನ ಇಲ್ಲಿ ತಂದಿದ್ವಿ, ಚಾನಲ್ ಮಾಡಿ ಸಮುದ್ರನ ಕೆರೆ ಟೈಪ್ ಮಾಡಿಕೊಂಡು ಈಸಿ ಹೈಟೆಡ್ ಬಂದಾಗ ನೀರು ತುಂಬ್ಕೊಂತಾರ ಈಸಿ ಬಂದು. ನಂತರ ಹೈಡ್ರೋಲಿಕ್ ಕ್ಲಿಂಚ್ ಹಾಕಿ ಲಿಫ್ಟ್ ಮಾಡಿದ್ವಿ. 375 ಟನ್ಸ್ ವೇಟ್ ಬರ್ತದೆ. ಆ್ಯಕ್ಚುಲಿ ವೇಟ್ಲೆಸ್ ಇದು. ವಿಕ್ರಮಾದಿತ್ಯ ಇಲ್ಲೇ ಇದೆಯಲ್ಲ 44,700 ವೇಟ್ ಆಗ್ತದೆ. ಓಕೆ ಥ್ಯಾಂಕ್ ಯು ಸರ್. ಹೀಗೆ